ಇವತ್ತು ನೀವೇನು ಜನಸಾಮಾನ್ಯರಲ್ಲಿ ಬಿ ಪಿ, ಶುಗರ್, ಈ ಮಂಡಿ ನೋವು ಇದನ್ನೆಲ್ಲ ನೋಡ್ತಾ ಇದ್ದೀರಿ. ಅದೆಲ್ಲ ಮೇನ್ ಪ್ರಾಬ್ಲಮ್. ಅದಕ್ಕೆ ರೂಟ್ ಕಾಸ್ ಏನು ಅಂತಂತಂದರೆ ಒಬೇಸಿಟಿ. ಸ್ನೋರಿಂಗ್ ಈಸ್ ಆಲ್ಸೋ ಒನ್ ಆಫ್ ದ ಕಾಸ್ ಆಫ್ ಒಬೇಸಿಟಿ. ದಿಸ್ ಈಸ್ ಆಲ್ಸೋ ಒಬೇಸಿಟಿ ರಿಲೇಟೆಡ್ ಬ್ರೀತಿಂಗ್ ಪ್ರಾಬ್ಲಮ್, ಒಬೇಸಿಟಿ ರಿಲೇಟೆಡ್ ಸ್ಲೀಪ್ ಪ್ರಾಬ್ಲಮ್. ಪ್ರೋಟೀನ್ ರಿಚ್ ಡಯಟ್ ಮಾಡಬೇಕು, ಅಥವಾ ಪಲ್ಸಸ್ಸು ಅವನ್ನೆಲ್ಲ ಜಾಸ್ತಿ ತೊಗೋಬೇಕು, ಫ್ರೂಟ್ಸ್ ಇಟ್ಕೋಬೇಕು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ನ ಜಾಸ್ತಿ ಮಾಡಬೇಕು. ನಮಸ್ತೆ, ನಾನು ನಿಮ್ಮ ನೆಚ್ಚಿನ ಶ್ವಾಸಕೋಶ ತಜ್ಞ ಡಾಕ್ಟರ್ ಗಣೇಶ್ ಪ್ರತಾಪ್. ಇಂದಿನ ಸಂಚಿಕೆಯಲ್ಲಿ ನಾವು ಒಂದು ಕಾಮನ್ ಆಗಿ ತುಂಬ ಜನರಲ್ಲಿ ಕಾಣುವಂತಹ ಒಬೇಸಿಟಿ ಆ್ಯಂಡ್ ಒಬೇಸಿಟಿ ರಿಲೇಟೆಡ್ ಬ್ರೀತಿಂಗ್ ಪ್ರಾಬ್ಲಮ್ಸ್ ಬಗ್ಗೆ ಚರ್ಚೆ ಮಾಡೋಣ. ಸ್ಥೂಲ ಕಾಯಿಲೆ ಅಂತ ಕನ್ನಡದಲ್ಲಿ ಕರಿತೀವಿ. ಇವತ್ತು ನೀವೇನು ಜನಸಾಮಾನ್ಯರಲ್ಲಿ ಬಿ ಪಿ, ಶುಗರ್, ಈ ಮಂಡಿ ನೋವು ಇದನ್ನೆಲ್ಲ ನೋಡ್ತಾ ಇದ್ದೀರಿ. ಅದೆಲ್ಲ ಮೇನ್ ಪ್ರಾಬ್ಲಮ್. ಅದಕ್ಕೆ ರೂಟ್ ಕಾಸ್ ಏನು ಅಂತಂತಂದರೆ ಒಬೇಸಿಟಿ. ನೆಕ್ಸ್ಟ್ ಜನ್ರೇಷನಲ್ಲಿ ಒಬೇಸಿಟಿ ಮಿಲಿಯನ್ಸ್ ಆಫ್ ಪೀಪಲಲ್ಲಿ ಕಾಣುವಂತಹ ಒಂದು ಮೋಸ್ಟ್ ಕಾಮನ್ ಡಿಸೀಸ್ ಆಗುತ್ತೆ. ಇವತ್ತು ಮೋರ್ ದೆನ್ 50% ಆಫ್ ಡಯಾಬಿಟಿಸ್ ಇಸ್ ಆಲ್ ಬಿಕಾಸ್ ಆಫ್ ಒಬೇಸಿಟಿ. ನಿಮಗೆ ನಾನು ಇಂಪಾರ್ಟೆಂಟ್ ಒಂದು ವಿಷಯ ಏನು ಹೇಳಬೇಕು ಅಂತಂದರೆ, ಈ ಒಬೇಸಿಟಿನ ರಿವರ್ಸ್ ಮಾಡಿದಾಗ ಬಿ ಪಿ, ಶುಗರ್ ಎಲ್ಲ ರಿವರ್ಸ್ ಆಗೋ ಚಾನ್ಸಸ್ ಇರುತ್ತೆ. ಎಷ್ಟೊಂದು ಜನ ಇನ್ಸುಲಿನ್ ಡಿಪೆಂಡೆಂಟ್ ಇರೋರು ಅಥವಾ ಮಾತ್ರೆಗಳು ದಿನಕ್ಕೆ 10 ಮಾತ್ರೆಗಳನ್ನು ತಗೋತಾ ಇರೋರು ಒಂದು ಮಾತ್ರೆಗೆ ಬರ್ತಾರೆ. ಡಯಾಬಿಟೀಸ್ ಇಸ್ ಅ ಪ್ರೋಗ್ರೆಸಿವ್ ಡಿಸೀಸ್ ಆ್ಯಕ್ಚುಲಿ. ಬಟ್ ಒಬೇಸಿಟಿಯಿಂದ ಇಂಡ್ಯೂಸ್ ಆಗಿರುವಂತಹ ಡಯಾಬಿಟೀಸು ಡೆಫಿನೆಟ್ಲಿ ಕಂಪ್ಲೀಟ್ಲಿ ರಿವರ್ಸ್ ಮಾಡೋದಕ್ಕೆ ಆಗಿಲ್ಲ ಅಂತಂದ್ರೂ ಅದ್ರ ಪ್ರಮಾಣ ಮೆಡಿಸಿನ್ ನೀವೇನು ತೊಗೋತಿರ್ತೀವಿ, ಒಂದು ತಟ್ಟೆಯಲ್ಲಿ ನೀವು ಅರ್ಧ ಮಾತ್ರೆ ತೊಗೋತಾ ಇದ್ದೀರಿ ಅಂದರೆ ಅದನ್ನು ಕಡಿಮೆ ಮಾಡಿ ನಾವು ಅತಿ ಕಡಿಮೆ ಮೆಡಿಸಿನಲ್ಲೇ ನಿಮ್ಮನ್ನ ಟ್ರೀಟ್ ಮಾಡೋದು. ಸೊ ಒಬೇಸಿಟಿಯಿಂದ ಇವೆಲ್ಲ ಆಗ್ತವೆ ಅಂತ ಗೊತ್ತು. ಆದರೆ ಒಬೇಸಿಟಿಯಿಂದ ಬ್ರೀತಿಂಗ್ ಇಶ್ಯೂಸು ಇದೆ. ಬ್ರೀತಿಂಗ್ ರಿಲೇಟೆಡ್ ಪ್ರಾಬ್ಲಮ್ಸ್ ಏನಾಗುತ್ತೆ, ಒಬೇಸಿಟಿ ಹೇಗಾಗುತ್ತೆ, ಇದಕ್ಕೆ ಹೇಗೆ ನಾವು ಪ್ರಿವೆಂಟ್ ಮಾಡ್ಬೋದು ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಶ್ವಾಸಕೋಶ ಅಥವಾ ನಮ್ಮ ಚೆಸ್ಟ್ ಬಾಕ್ಸ್ ಅಂತ ಕರಿತೀವಿ, ಹೊಟ್ಟೆಯ ಮೇಲ್ಗಡೆ ಏನು ಈ ಡಯಾಫ್ರಾಮ್ಸ್ ಅಂತ ಇರುತ್ತೆ, ಅದು ಈ ಹೊಟ್ಟೆ ಕೆಳಭಾಗ ಇಂಟೆಸ್ಟೈನ್ ಭಾಗ ಅಥವಾ ಹೊಕ್ಕಳು ಭಾಗ ಮತ್ತು ಮೇಲ್ಗಡೆ ಲಂಗ್ಸ್ ಮತ್ತು ಹಾರ್ಟ್ ಭಾಗನ ಡಿವೈಡ್ ಮಾಡುತ್ತೆ. ಈ ಡಯಾಫ್ರಾಮ್ ಮಸಲ್ಸ್ ಅಂತ ಇರುತ್ತೆ. ಹೊರಗಡೆ ಚೆಸ್ಟ್ ವಾಲ್ ಅಂತ ಇರುತ್ತೆ, ರಿಪ್ಸ್ ಇರುತ್ತೆ, ರಿಪ್ ಕೇಜ್ ಇರುತ್ತೆ, ವಾಲ್ಸ್ ಇರುತ್ತೆ. ಹಿಂದ್ಗಡೆ ಬ್ಯಾಕ್ ಬೋನ್ ಇರುತ್ತೆ ಮತ್ತು ಮಸಲ್ಸ್ ಇರುತ್ತೆ. ಮೇಲ್ಗಡೆ 2 ಕ್ಲಾವಿಕಲ್ ಅಂತ ಇರುತ್ತೆ. ಇಷ್ಟಕ್ಕೆ ನಾವು ಚೆಸ್ಟ್ ಬಾಕ್ಸ್ ಅಂತ ಹೇಳಿ ಕರಿತೀವಿ. ಸೊ ನಮ್ಮ ಲಂಗ್ಸು ಬ್ರೀತ್ ಮಾಡಬೇಕಂದ್ರೆ ಗಾಳಿನ ತಗೋಬೇಕು, ಆಕ್ಸಿಜನ್ ಕಂಟೆಂಟ್ ಬರೋದೇ ಅದರಿಂದ. ಗಾಳಿನ ತಗೋಬೇಕು, ತಗೊಂಡಾಗ ಹಿಗ್ಗಬೇಕು, ಮತ್ತು ಕಾರ್ಬನ್ ಡೈಆಕ್ಸೈಡ್ ನಮ್ಮ ಬಾಡಿಲಿ ಏನು ಪ್ರೊಡ್ಯೂಸ್ ಆಗಿರುತ್ತೆ ಆ ತಗೊಂಡಿರುವ ಗಾಳಿಯಲ್ಲಿ ಆಕ್ಸಿಜನ್ ತಗೊಂಡು ಬಾಡಿಗೆ ಸರ್ಕ್ಯುಲೇಟ್ ಮಾಡಿ, ಮತ್ತು ಕಾರ್ಬನ್ ಡೈಆಕ್ಸೈಡ್ ಏನು ರಿಮೈನಿಂಗ್ ಪ್ರಾಡಕ್ಟ್ ಇರುತ್ತೆ ಅದನ್ನು ಲಂಗ್ಸ್ ಗಾತ್ರವನ್ನು ಕುಗ್ಗಿಸಿ ಅದನ್ನ ಹೊರಗಡೆ ಹಾಕಬೇಕು. ಆದರೆ ಈ ಒಬೇಸಿಟಿ ಅನ್ನೋದು ಬಂದಾಗ ಇಡೀ ಬಾಡಿ ತುಂಬ ಫ್ಯಾಟ್ ಡೆಪಾಸಿಷನ್ ಆಗಿ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕತ್ತಲೆಲ್ಲ ಫ್ಯಾಟ್ ಡೆಪಾಸಿಷನ್ ಆಗುತ್ತೆ, ನಿಮ್ಮ ಮೈ ಮೇಲೆ ಫ್ಯಾಟ್ಸ್ ಡೆಪಾಸಿಷನ್ ಆಗುತ್ತೆ, ಚೆಸ್ಟಲ್ಲಾಗುತ್ತೆ, ಅಬ್ಡಾಮನಲ್ಲಿ ಆಗುತ್ತೆ, ಹೊಟ್ಟೆಯ ಒಬೇಸಿಟಿ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ಹೊಟ್ಟೆಯ ಒಬೇಸಿಟಿಯಿಂದ ಈ ಡಯಾಫ್ರಾಮಿನ ಮಸಲ್ ಏನಿರುತ್ತೆ ಅದು ಪುಲ್ ಔಟ್ ಆಗ್ಬಿಡುತ್ತೆ, ಮೇಲ್ಗಡೆ ಪುಷ್ ಆಗಿಬಿಡುತ್ತೆ. ಆವಾಗ ನಿಮಗೆ ಲಂಗ್ಸ್ ಬ್ರೀತ್ ಇನ್ ಬ್ರೀತ್ ಔಟ್ ಆಗೋಕ್ಕೆ ಜಾಗನೇ ಇರೋದಿಲ್ಲ. ಅಲ್ಲಿ ಲಂಗ್ಸ್ ಎಕ್ಸ್ಪಾನ್ಷನ್ ಆಗೋದಿಲ್ಲ, ಅದಕ್ಕೆ ಎಕ್ಸ್ಚೇಂಜ್ ಆಫ್ ಆಕ್ಸಿಜನೇಷನ್ ಆಗೋದಿಲ್ಲ. ನಿಮ್ಮ ಎದೆಯ ಮೇಲೆ ಸಿಕ್ಕಾಬಟ್ಟೆ ಫ್ಯಾಟ್ ಇತ್ತು ಅಂತಂದರೆ ಅದು ಕೂಡ ನಿಮ್ಮ ಚೆಸ್ಟ್ ಬಾಕ್ಸ್ ಏನು ಇನ್ಸ್ಪಿರೇಷನ್ ಎಕ್ಸ್ಪಿರೇಷನ್ ಆಗಬೇಕು ಆಗೋದಿಲ್ಲ. ನಿಮ್ಮ ಎದೆಯ ಮೇಲೆ ಒಂದು ದೊಡ್ಡ 5-10 kg ಕಲ್ಬಂಡೆನಿಟ್ಟರೆ ಹೇಗನ್ಸುತ್ತೆ ಆ ಥರ ಆಗ್ತಾ ಇರುತ್ತೆ. ದಿಸ್ ಈಸ್ ಕಾಲ್ಡ್ ಒಬೇಸಿಟಿ ಹೈಪೋವೆಂಟಿಲೇಷನ್ ಸಿಂಡ್ರೋಮ್. ಸೊ ಈ ಕಾಯಿಲೆ ತುಂಬ ಸೈಲೆಂಟ್ ಆಗಿದೆ. ಎಷ್ಟೊಂದು ಸತಿ ಈ ಕಾಯಿಲೆ ನಮಗೆ ಗೊತ್ತೇ ಆಗೋದಿಲ್ಲ ನಮಗಿದೆ ಅಂತ. ಎಷ್ಟೊಂದು ಜನಕ್ಕೆ ಈ ಕತ್ತಲಿರೋ ಫ್ಯಾಟು ಏರ್ವೇನ ಕ್ಲೋಸ್ ಮಾಡಿಬಿಟ್ಟು ಅಥವಾ ನಿಮ್ಮ ಮೂಗು ಗಂಟ್ಲ ಹತ್ರ ಎಲ್ಲ ಫ್ಯಾಟ್ ಅಕ್ಯುಮುಲೇಟ್ ಆಗಿ ನಿಮ್ಮ ಏರ್ವೇನ ಬಂದ್ ಮಾಡಿಬಿಟ್ಟು ಸ್ನೋರಿಂಗ್ ಇಂಡ್ಯೂಸ್ ಮಾಡುತ್ತೆ. ಸ್ನೋರಿಂಗ್ ಈಸ್ ಆಲ್ಸೋ ಒನ್ ಆಫ್ ದ ಕಾಸ್ ಆಫ್ ಒಬೇಸಿಟಿ. ದಿಸ್ ಈಸ್ ಆಲ್ಸೋ ಒಬೇಸಿಟಿ ರಿಲೇಟೆಡ್ ಬ್ರೀತಿಂಗ್ ಪ್ರಾಬ್ಲಮ್, ಒಬೇಸಿಟಿ ರಿಲೇಟೆಡ್ ಸ್ಲೀಪ್ ಪ್ರಾಬ್ಲಮ್.
ಸೊ ಗೊರಕೆ ಸಮಸ್ಯೆ ಜಾಸ್ತಿ ಆಗಿ ಡೇ ಟೈಮ್ ಸ್ಲೀಪಿನೆಸ್ ಆಗಿ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಹೊತ್ತಲ್ಲೇ ನಿದ್ದೆ ಬರೋದು, ಜೋಲಿ ಹೋಗೋದು, ಕಾನ್ಸಂಟ್ರೇಷನ್ ಇರಲ್ಲ, ವರ್ಕ್ ಇರಿಟೇಬಲ್ ಆಗಿರ್ತೀರ, ರಾತ್ರಿ ಹೊತ್ತಲ್ಲಿ ಲೌಡ್ ಸ್ನೋರಿಂಗು, ಮಧ್ಯೆ ಎಚ್ಚರ ಆಗ್ತಿರುತ್ತೆ, ಫ್ರೀಕ್ವೆಂಟ್ ಮಿಕ್ಚುರೇಷನ್ ಆಗ್ತಿರುತ್ತೆ, ನಿಮ್ಮ ಸೆಕ್ಷುವಲ್ ಲೈಫಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಇವೆಲ್ಲ ಕಾರಣಗಳಿಗೆ ಒಬೇಸಿಟಿನೇ ಪ್ರಾಮುಖ್ಯವಾದ ರೀಸನ್. ಸೊ ಈ ಒಬೇಸಿಟಿನ ಹೇಗೆ ನೀವು ತಪ್ಪಿಸ್ಕೋಬೇಕು, ಈ ಬ್ರೀತಿಂಗ್ ರಿಲೇಟೆಡ್ ಪ್ರಾಬ್ಲಮ್ಸಿಂದ ಹೇಗೆ ಹೊರಗಡೆ ಬರಬೇಕು ಅಂತಂತಂದರೆ, ನಿಮ್ಮ ಬಾಡಿ ವೇಟ್ ಏನಾದರೂ ಅಥವಾ BMI 30ಕ್ಕಿಂತ ಜಾಸ್ತಿ ಇದ್ದರೆ, ಬಾಡಿ ವೇಟ್ 80+ ಆಗ್ತಾ ಇತ್ತು ಅಂತಂತಂದರೆ ನೀವು ಒಂದು ಸ್ಲೀಪ್ ಸ್ಟಡಿಯನ್ನು ಮಾಡಬೇಕು. ನೀವು ಬ್ರೀತಿಂಗ್ ಪ್ಯಾಟರ್ನು ಮಲಗಿದ್ದಾಗ ಮತ್ತು ಎಚ್ಚರಿದಾಗ ಹೇಗಿದೆ ಅಂತ ಹೇಳಿ ಒಂದು ಚೆಕ್ ಮಾಡ್ತೀವಿ. ತದನಂತರ ನಿಮ್ಮ ಬ್ಲಡ್ಡಲ್ಲಿ ABG, ಆರ್ಟ್ರಿಯಲ್ ಬ್ಲಡ್ ಗ್ಯಾಸ್, ಆಕ್ಸಿಜನೇಷನ್ ಎಷ್ಟಾಗ್ತಿದೆ, ಕಾರ್ಬನ್ ಡೈಆಕ್ಸೈಡ್ ಎಷ್ಟಿದೆ ಅಂತ ಅದನ್ನು ನೋಡ್ತೀವಿ. ಸೊ ಇದು ಎಲ್ಲ ಚೆಕ್ ಮಾಡಿ ನಿಮಗೆ ಒಬೆಸಿಟಿಯಿಂದ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಿದೆ ಅಂತ ನೋಡಿಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕು. ಸೊ ಇದರಿಂದ ಕಾಂಪ್ಲಿಕೇಶನ್ಸ್ ಏನಾದರೂ ಆಗ್ತಿದೆನಾ ಒಬೆಸಿಟಿಯಿಂದ ಅದನ್ನು ನೋಡಬೇಕು. ಯಾಕಂದರೆ ಆಕ್ಸಿಜನೇಷನ್ ಸರಿಯಾಗಿ ಹೋಗಿಲ್ಲ, ಹಾರ್ಟಿಗೆ ಚೆನ್ನಾಗಿ ಹೋಗಲಿಲ್ಲ, ಲಂಗ್ಸಿಗೆ ಚೆನ್ನಾಗಿ ಹೋಗಿಲ್ಲ ಅಂದರೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಷ್ಟೊಂದು ಜನ ನಿದ್ದೆಲೇ ಹಾರ್ಟ್ ಅಟ್ಯಾಕ್ ಆಗೋ ಕಾರಣ ಇದೆ. ಎಷ್ಟೊಂದು ಜನ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಎಷ್ಟೊಂದು ಜನಕ್ಕೆ ಸ್ಟ್ರೋಕ್ ಆಗುತ್ತೆ, ಶುಗರ್ BP ಕಂಟ್ರೋಲಿಗೆ ಬರೋದಿಲ್ಲ, ಎಷ್ಟು ಮಾತ್ರೆ ತೊಗೊಂಡ್ರೂ ಕಂಟ್ರೋಲ್ ಬರೋಲ್ಲ. ಸೊ ಈ ಒಬೆಸಿಟಿ ಹೈಪೋವೆಂಟಿಲೇಷನ್ ಸಿಂಡ್ರೋಮ್ ಅಥವಾ ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಈ ಥರ ಡಿಸೀಸಸ್ಸನ್ನು ನಾವು ಟ್ರೀಟ್ ಮಾಡಿದಾಗ ಈ ಪ್ರಾಬ್ಲಮ್ಸ್ ಎಲ್ಲ ಗುಣ ಆಗ್ತದೆ ಮತ್ತು ನಿಮ್ಮ ಹತೋಟಿಗೆ ಬರ್ತದೆ. ಸೊ ಒಬೆಸಿಟಿ ರಿಲೇಟೆಡ್, ಸ್ನೋರಿಂಗ್ ರಿಲೇಟೆಡ್, ಸ್ಲೀಪ್ ರಿಲೇಟೆಡ್ ಏನೇ ಪ್ರಾಬ್ಲಮ್ಸ್ ಇದ್ದರೂ ಹೇಗೆ ವೇಟ್ ಲಾಸ್ ಮಾಡಬೇಕು, ಹೇಗೆ ಇದನ್ನು ನೀವು ಇದನ್ನು ತಡೆಗಟ್ಟಬಹುದು, ಇದಕ್ಕೆ ಬಲಿಪಶು ಆಗದೆ, ಕಾಂಪ್ಲಿಕೇಶನ್ ಆಗದೆ, ಅಥವಾ ಈ ನೀವು ಪ್ರೀ ಡಯಾಬಿಟಿಕ್ ಇದ್ರಿ, ಇವಾಗ ಆಲ್ರೆಡಿ ಒಂದು 30 ಇಯರ್ಸ್ ಆಗಿದ್ದೀನಿ, ಆಲ್ರೆಡಿ ಐ ಆಮ್ 80 kgs ಅಂತಂದರೆ 40-50 ಇಯರ್ಸಲ್ಲಿ ನೀವು ಡಯಾಬಿಟೀಸ್ ಬರೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಇವಾಗಲೇ ಪ್ರಿವೆನ್ಷನ್ ಮಾಡಬೇಕು. ನಮ್ಮ ಇಂಡಿಯಾದಲ್ಲಿ ಪ್ರಿವೆನ್ಷನ್ನ ಕಾನ್ಸೆಪ್ಟೇ ಇಲ್ಲ. ಎಲ್ಲರೂ ಶುಗರ್ BP ಬಂದಾದಮೇಲೆ ಹಾಸ್ಪಿಟಲಿಗೆ ಹೋಗಿ ಚೆಕ್ ಮಾಡಿಸ್ಕೋತಾರೆ ಹೊರತು ಅದನ್ನು ಬಾರ್ದಂಗೆ ಹೇಗೆ ನೋಡ್ಕೋಬೇಕು ಅಂತ ನಮಗೆ ಎಜುಕೇಷನಲ್ಲೂ ಹೇಳ್ಕೊಡಲ್ಲ, ಯಾವ ಡಾಕ್ಟ್ರನ್ನೂ ಹೇಳ್ಕೊಡೋದಿಲ್ಲ. ಸೊ ನಾನು ಹೇಳೋದೇನಂತಂದರೆ, ಮೊಟ್ಟ ಮೊದಲನೇ ಇಂಪಾರ್ಟೆಂಟ್ ಥಿಂಗ್ ನಿಮ್ಮ ಒಬೆಸಿಟಿಗೆ ಬೇಕಾಗಿರೋದು ನಿಮ್ಮ ಆಹಾರ ಪದ್ಧತಿ. ನಾವೇನು ತಿಂತೀವಿ ಅದರಿಂದನೇ ನಮ್ಮ ಬಾಡಿ ಆಗೋದು. ಸೊ ನಮ್ಮ ಆಹಾರ ಪದ್ಧತಿ ಕಾರ್ಬೋಹೈಡ್ರೇಟ್ ರಿಚ್ ಇಂದ ಅನುಗುಣವಾಗಿದೆ. ನಾವು ಅದನ್ನು ಪ್ರೋಟೀನ್ಸ್ ರಿಚ್ ಮಾಡಿಬಿಟ್ಟು ಕಾರ್ಬೋಹೈಡ್ರೇಟ್ನ ಕಡಿಮೆ ಮಾಡಬೇಕು. ಒಂದು ತಟ್ಟೆ ನಾವು ಆಹಾರ ತೊಗೊಂಡಾಗ ಚಪಾತಿ, ರೈಸ್ ಇದನ್ನೆಲ್ಲ ತೊಗೊಂಡಾಗ ಮ್ಯಾಕ್ಸಿಮಮ್ ಇವೆಲ್ಲ ಕಾರ್ಬೋಹೈಡ್ರೇಟೇ ಇರುತ್ತೆ. ಅದ್ರ ಬದಲು ಊಟ, ಇಫ್ ಯು ಆರ್ ಮೋರ್ ದೆನ್ 80 kg, ಮೋರ್ ದೆನ್ 90 kg, ನೀವು ಮೊದಲು ಒಂದು ತಟ್ಟೆಯಲ್ಲಿ ಬಾಯ್ಲ್ಡ್ ವೆಜಿಟೇಬಲ್ಸ್, ಬೀನ್ಸ್, ಕ್ಯಾರೆಟ್, ರ್ಯಾಡಿಶ್ ಇವನ್ನೆಲ್ಲ ಬಾಯ್ಲ್ಡ್ ವೆಜಿಟೇಬಲ್ಸ್ನ ಇಷ್ಟಾಗುತ್ತೆ, ಅದನ್ನು ಬಾಯ್ಲ್ ಮಾಡ್ಕೊಂಡು ಹಾಕ್ಕೊಂಡು ಒಂದು ಅರ್ಧ ತಟ್ಟೆ ಭಾಗ ಫುಲ್ ಅದನ್ನೇ ಹಾಕೋದು. ಅದನ್ನು ತಿಂದು ಮುಗಿಸಾದ್ಮೇಲೆ ನೀವು ಒಂದು ಚಪಾತಿ ಅಥವಾ ಒಂದು ಮುದ್ದೆ ತಿನ್ನಿ. ರೈಸ್ ಆಗಲಿ, ಕಾರ್ಬ್ಸ್ ಆಗಲಿ, ಇವನ್ನೇನೇ ತೊಗೊಳೋದಿದ್ರು ಚಿಕ್ಕ ಚಿಕ್ಕ ಕಪ್ ಇರುತ್ತಲ್ಲ, ಈ ಚಟ್ನಿ ಬೌಲ್ಸು, ಈ ಸಾಂಬಾರ್ ಬೌಲ್ಸ್ ಅಷ್ಟೇ ತಿನ್ನಬೇಕು. ಸೊ ಪ್ರಿಡಾಮಿನೆಂಟ್ಲಿ ಶಿಫ್ಟ್ ಯುವರ್ ಕಾರ್ಬ್ಸ್ ಇಂಟು ಪ್ರೋಟೀನ್ ರಿಚ್ ಡಯಟ್ ಮಾಡಬೇಕು. ಅಥವಾ ಪಲ್ಸಸ್ಸು ಅವನ್ನೆಲ್ಲ ಜಾಸ್ತಿ ತೊಗೋಬೇಕು, ಫ್ರೂಟ್ಸ್ ಇಟ್ಕೋಬೇಕು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ನ ಜಾಸ್ತಿ ಮಾಡಬೇಕು. ರೈಸು, ಮೈದಾ, ನಾನು ಯೂಶಲಿ 4 ವೈಟ್ಸ್ನ ತುಂಬ ಕಡಿಮೆ ತೊಗೊಳಕ್ಕೆ ಹೇಳ್ತೀನಿ. ಶುಗರ್ಸ್, ಸಾಲ್ಟ್, ಮೈದಾ, ರೈಸ್, ಇವು 4 ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಬೆಳೆಸಿದರೆ, ಇದ್ರ ಜೊತೆಗೆ ಒಂದು 45 ಮಿನಿಟ್ಸ್ ಆಫ್ ಬ್ರಿಸ್ಕ್ ವಾಕ್ ನೀವು ಮಾಡೋಕ್ಕೆ. ಈಗ ಒಬೆಸಿಟಿ ಇದ್ದವರಿಗೆ ಓಡಾಡೋಕ್ಕೆ, ಅವರಿಗೆ ವಾಕ್ ಮಾಡೋಕ್ಕೆ ತುಂಬ ಉತ್ಸಾಹ ಬರ್ತಾ ಇರ್ತದೆ. ಸೊ ಅವ್ರು 45 ಮಿನಿಟ್ಸ್ ಜಸ್ಟ್ ನಿಂತು ಅವ್ರ ಓನ್ ಪೇಸಲ್ಲಿ ವಾಕ್ ಮಾಡಿದ್ರೆ ನಿಮಗೆ ತಿಂಗಳಿಗೆ 2 kg 100% ಗ್ಯಾರಂಟಿ ವೆಯ್ಟ್ ಲಾಸ್ ಆಗುತ್ತೆ. ಸೊ ದಿಸ್ ಈಸ್ ಮೈ ಬೆಟ್, ದಿಸ್ ಈಸ್ ಮೈ ಟ್ರೀಟ್ಮೆಂಟ್. ಸೊ ಯಾರು ನೀವು ಇವತ್ತು 80 kg 90 kg ಮೇಲೆ ಹೋಗ್ತಾ ಇದ್ದೀರಾ, ದಯವಿಟ್ಟು ಈ ಒಬೆಸಿಟಿ ರಿಲೇಟೆಡ್ ಬ್ರೀತ್ ಪ್ರಾಬ್ಲಮ್ಸ್ ಬಗ್ಗೆ ಗಮನ ಕೊಡಿ. ಯಾರು ನೀವು ಮುಂದೆ ಆಗುವಂತಹ ಕ್ರೋನಿಕ್ ಮೆಟಬಾಲಿಕ್ ಡಿಸಾರ್ಡರ್ಸ್ಗೆ ಬಲಿ ಆಗಬೇಡಿ. ಪ್ರಿವೆನ್ಷನ್ ಈಸ್ ಆಲ್ವೇಸ್ ಬೆಟರ್ ದೆನ್ ಕ್ಯೂರ್ ಅನ್ನೋದನ್ನು ಮರಿಬೇಡಿ ಅಂತ ಹೇಳಿ ನಾನು 2 ಮಾತುಗಳನ್ನು ಮುಗಿಸ್ತೀನಿ. ಥ್ಯಾಂಕ್ ಯು ವೆರಿ ಮಚ್. ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ಬಾಸ್ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.